ನಮಸ್ಕಾರ ವೀಕ್ಷಕರೇ, ಶ್ರೀ ಟಿವಿ ನ್ಯೂಸ್ಗೆ ಸ್ವಾಗತ. ನಾನು ಸುಚಿತ್ರ. ರಾಷ್ಟ್ರೀಯ ಹಬ್ಬಗಳನ್ನು ಶಿರಾನಗರದ ಕೋಟೆಯಲ್ಲಿ ಆಚರಿಸಲು ಶಾಸಕ ಬಿ ಸತ್ಯನಾರಾಯಣ್, ತಹಶೀಲ್ದಾರ್ ನಹೀದಾ ಜಂಜಂ ಹಾಗೂ ಅಧಿಕಾರಿಗಳ ತಂಡ ಕೋಟೆಗೆ ಭೇಟಿ ನೀಡಿ ಸ್ಥಳ ಪರಿಶೀಲನೆ ನಡೆಸಿದರು. 15/8/2019 ತಾಲೂಕು ಆಡಳಿತದಿಂದ ನಡೆಯುವ ಸ್ವಾತಂತ್ರ್ಯ ದಿನಾಚರಣೆಯನ್ನು ಶಿರಾದ ಐತಿಹಾಸಿಕ ಕಸ್ತೂರಿ ರಂಗಪ್ಪ ನಾಯಕನ ಕೋಟೆಯ ಆವರಣದಲ್ಲಿ ನಡೆಸಲು ಶಾಸಕ ಬಿ ಸತ್ಯನಾರಾಯಣ ರವರು ಕೋಟೆಯ ಒಳಾಂಗಣದ ಸ್ಥಳ ಪರಿಶೀಲನೆಯನ್ನು ತಹಶೀಲ್ದಾರ್ ಹಾಗೂ ಅಧಿಕಾರಿಗಳೊಡನೆ ವೀಕ್ಷಿಸಿದರು. ಕೋಟೆ ಒಳಾಂಗಣ ಸಮತಟ್ಟಾಗಿರದ ಕಾರಣ ಅದನ್ನು ಸರಿಪಡಿಸಲು ಪುರಾತತ್ವ ಇಲಾಖೆಯವರಿಗೆ ಸೂಚಿಸಿ ಮುಂಬರುವ ದಿನಗಳಲ್ಲಿ ಇಲ್ಲಿ ರಾಷ್ಟ್ರೀಯ ಹಬ್ಬಗಳನ್ನು ಆಚರಿಸಿ ಮುಂದಿನ ಪೀಳಿಗೆಗೆ ಇದರ ಮಹತ್ವವನ್ನು ತಿಳಿಸಲು ಪ್ರಯತ್ನಿಸಲಾಗುವುದು ಎಂದು ತಿಳಿಸಿದರು. ಈ ಬಾರಿಯ ಸ್ವಾತಂತ್ರ್ಯ ದಿನಾಚರಣೆಯನ್ನು ಮೊದಲೇ ನಿಗದಿಪಡಿಸಿದ ಸ್ಥಳದಲ್ಲೇ ನಡೆಸಲಾಗುವುದು ಎಂದು ಸ್ಪಷ್ಟಪಡಿಸಿದರು. ಈ ಇಲಾಖೆಯನ್ನು, ಈ ಕೋಟೆಯನ್ನು ನೋಡಿಕೊಳ್ಳತಕ್ಕಂಥ ಆರ್ಕಿಯಾಲಜಿಕಲ್ ಡಿಪಾರ್ಟ್ಮೆಂಟ್ ಅವರು ಯಾರು ಬಂದಿಲ್ಲ, ಯಾರಿಗೂ ಗೊತ್ತಿಲ್ಲ. ಹಾಗಾಗಿ ನಾನು ಮತ್ತು ನಮ್ಮ ಅಧಿಕಾರಿಗಳು ತಿಳಿದ ಹಾಗೆ ಈ ಏರಿಯೆಲ್ಲ ಸಮತಟ್ಟಾಗಿದೆ ಅನ್ನೋ ಅಭಿಪ್ರಾಯದಲ್ಲಿ ಇದ್ವಿ. ಆದರೆ ಇವತ್ತು ಈ ಸ್ಥಳಕ್ಕೆ ಬಂದು ನೋಡಿದಾಗ ಒಳಗಡೆ ಪೂರ ಗುಡ್ಡಗಳು, ಚಿಕ್ಕ ಚಿಕ್ಕ ಗುಡ್ಡಗಳು, ಭೂಮಿ ಸಮತಟ್ಟಾಗಿಲ್ಲ. ಅನೇಕ ಗುರುತುಗಳು ಸಹ, ಪುರಾತನ ಗುರುತುಗಳು ಸಹ ಕಾಣಿಸ್ತಾ ಇದೆ. ಹಾಗಾಗಿ ಸದ್ಯಕ್ಕೆ ಬರತಕ್ಕಂಥ ಸ್ವಾತಂತ್ರ್ಯ ದಿನಾಚರಣೆಯನ್ನು ಇಲ್ಲಿ ಮಾಡಲಿಕ್ಕೆ ಕಷ್ಟ ಸಾಧ್ಯ ಆಗ್ತದೆ. ಹೇಳಬೇಕು ಅಂದರೆ ಅಧಿಕಾರಿಗಳ ಸಹಕಾರ ಇಲ್ಲ, ಇದ್ದರೂ ಸಹ ನಾವು ಇದನ್ನು ಇನ್ನು ಇರ್ತಕ್ಕಂಥ ಅವಧಿಯಲ್ಲಿ ಪರಿಪೂರ್ಣವಾಗಿ ಮಾಡಿ ನಾವು ಸಮತಟ್ಟಾದ ಪ್ರದೇಶವನ್ನಾಗಿ ಮಾಡೋದಕ್ಕೆ ಕಷ್ಟ ಆಗ್ತದೆ. ಇವತ್ತು ಇಲ್ಲಿ ಮಾಡೋದನ್ನು ಮಾಮೂಲಿ ಸ್ಥಳದಲ್ಲಿ ನಾವು ಮಾಡಿಕೊಂಡು ಸ್ವತಂತ್ರ ದಿನಾಚರಣೆಯನ್ನು ಮುಂದಿನ ರಿಪಬ್ಲಿಕ್ ಡೇ ಒಳಗಡೆ ಸಂಬಂಧಪಟ್ಟ ಇಲಾಖೆಯ ಮುಖ್ಯ ಅಧಿಕಾರಿಗಳನ್ನು ಕಂಡು ಭೇಟಿ ಮಾಡಿ ಕರ್ಕೊಂಡ್ಬಂದು ತೋರಿಸಿ ಇಲ್ಲಿ ಸಮತಟ್ಟು ಮಾಡ್ತಕ್ಕಂಥ ರೀತಿಯಲ್ಲಿ ಕ್ರಮ ತಗೊಂಡು ಸಮತಟ್ಟು ಮಾಡಿ ಮುಂದಿನ ದಿವಸದಲ್ಲಿ ನಾವಿಲ್ಲಿ ಎಲ್ಲ ರಾಷ್ಟ್ರೀಯ ಹಬ್ಬಗಳನ್ನು ಆಚರಿಸಲಿಕ್ಕೆ ಈ ಸ್ಥಳವನ್ನು ಉಪಯೋಗಿಸೋದು ಭಾಳ ಸೂಕ್ತ. ಮತ್ತು ಇದು ಭಾಳ ರೀತಿಯಲ್ಲಿ ಎಲ್ಲ ರೀತಿಯಲ್ಲೂ ಉತ್ತಮವಾಗಿ ಶಿರಾ ಪಟ್ಟಣಕ್ಕೆ, ಶಿರಾ ನಗರಕ್ಕೆ ಒಂದು ಐತಿಹಾಸಿಕ ಹಿನ್ನೆಲೆಯನ್ನು ಕೊಡ್ತಕ್ಕಂಥ, ಶಿರಾ ನಗರಕ್ಕೆ ಒಂದು ಅದ್ಭುತವಾದ ಒಂದು ಸ್ಥಳ ಆಗಿ ನಮ್ಮೆಲ್ಲರಿಗೂ ಕಂಡಿದೆ, ಕಾಣ್ತಾ ಇದೆ. ಈ ಕೋಟೆಯನ್ನು ಉಳಿಸಿಕೊಳ್ಳುವುದರ ಜೊತೆಗೆ ಆ ಕೋಟೆಯ ಎಲ್ಲ ಕಾರ್ಯಕ್ರಮ, ಸರ್ಕಾರಿ ಕಾರ್ಯಕ್ರಮಗಳನ್ನು ನಾವು ಅಳವಡಿಸಿಕೊಂಡು ಈ ಕಾರ್ಯಕ್ರಮಗಳನ್ನು ಇಲ್ಲಿ ನಡೆಸಿ ಈ ಕೋಟೆಯನ್ನು ಸದುಪಯೋಗಪಡಿಸಿಕೊಂಡು ಮುಂದಿನ ಪೀಳಿಗೆಗೆ ಈ ಕೋಟೆ ಶಿರಾದಲ್ಲಿ ಇತ್ತು ಅನ್ನೋ ಒಂದು ಗುರುತುಗಳನ್ನು ಬಿಡತಕ್ಕಂಥ ಕೆಲಸವನ್ನು ಮಾಡಬೇಕು. ಆದರೆ ಇದುವರೆಗೆ ಸ್ವಾತಂತ್ರ್ಯ ಬಂದಾಗಲಿಂದಲೂ ಈ ಕೋಟೆಯ ಬಗ್ಗೆ ಯಾರೂ ಆದ್ಯತೆಯನ್ನು ನೀಡಿಲ್ಲ, ಕೊಟ್ಟಿರತಕ್ಕಂಥ ಆದ್ಯತೆ ತೀರಾ ಕಡಿಮೆ. ಹಾಗಾಗಿ ಮುಂದಿನ ದಿವಸದಲ್ಲಿ ಈಗಾಗಲೇ ಸರ್ಕಾರದಿಂದ 5 ಕೋಟಿ ರೂಪಾಯಿ ಹಣ ಮಂಜೂರಾತಿಯಾಗಿದೆ. ಅದರಲ್ಲಿ 2 ಕೋಟಿ ರೂಪಾಯಿ, 2.5 ಕೋಟಿ ರೂಪಾಯಿ ಹಣ ಬಿಡುಗಡೆಯಾಗಿದೆ. ಆ ಹಣದಲ್ಲಿ ಮತ್ತು ಇತರೆ ಇನ್ನೂ ಬೇಕಾದಂಥ ಅವಶ್ಯಕವಾದ ಹಣವನ್ನು ಸರ್ಕಾರ ಮತ್ತು ಆರ್ಕಿಯಾಲಜಿಕಲ್ ಸೆಂಟ್ರಲ್ ಗೌರ್ಮೆಂಟಿಂದ ತಂದು ಈ ಕೋಟೆಯನ್ನು ಆದಷ್ಟು ಬೇಗ ಒಂದು ಇಂಪ್ರೂವ್ ಮಾಡ್ತಕ್ಕಂಥ ಕೆಲಸವನ್ನು ಕೈಗೊಳ್ಳಬೇಕು ಅಂತ ಹೇಳಿ ಇವತ್ತಿನ ಈ ವರ್ಷದ ಶಿರಾ ತಾಲೂಕು ಬರಗೂರಿನ ಶ್ರೀ ಆಂಜನೇಯ ಪದವಿ ಪೂರ್ವ ಕಾಲೇಜಿನ ವಿದ್ಯಾರ್ಥಿಗಳು ಜಲಪ್ರಳಯಕ್ಕೆ ತುತ್ತಾಗಿರುವ ನೆರೆ ಸಂತ್ರಸ್ತರಿಗೆ ಸಹಾಯಾರ್ಥಕವಾಗಿ ಅವಶ್ಯಕವಾಗಿರುವ ಸಾಮಗ್ರಿಗಳನ್ನು ಸಾರ್ವಜನಿಕರಿಂದ ಸಂಗ್ರಹಿಸಿದರು.
ಶಿರಾ ತಾಲೂಕು ತಾವರೆಕೆರೆಯಲ್ಲಿ ದರ್ಶನ್ ಅಭಿಮಾನಿಗಳ ಬಳಗದ ವತಿಯಿಂದ ಕುರುಕ್ಷೇತ್ರ ಚಿತ್ರದ ಬಿಡುಗಡೆಯ ಸಂದರ್ಭದಲ್ಲಿ ಸಂಭ್ರಮಾಚರಣೆ ಮಾಡಲಾಯಿತು. ಶಿರಾ ತಾಲೂಕಿನ ತಾವರೆಕೆರೆಯಲ್ಲಿ ಅಖಿಲ ಕರ್ನಾಟಕ ದರ್ಶನ್ ಅಭಿಮಾನಿಗಳ ಬಳಗದ ವತಿಯಿಂದ ಕನ್ನಡದ ಬಹು ನಿರೀಕ್ಷಿತ ಚಿತ್ರ ಕುರುಕ್ಷೇತ್ರ ಬಿಡುಗಡೆಯಾದ ಹಿನ್ನೆಲೆಯಲ್ಲಿ ಸಂಘದ ಅಧ್ಯಕ್ಷರಾದ ಅವಿನಾಶ್, ಅಭಯ್ ಮತ್ತು ಕಾರ್ಯದರ್ಶಿಗಳಾದ ಅಜಯ್ ಚಕ್ರವರ್ತಿ ಹಾಗೂ ಕಳ್ಳಂಬೆಳ್ಳದಿಂದ ಆಗಮಿಸಿದ್ದಂತಹ ಅಭಿಮಾನಿಗಳ ಮುಖ್ಯಸ್ಥ ರಾಕೇಶ್ ತುಗುದೀಪ ಈ ಸಂದರ್ಭದಲ್ಲಿ ಮಾತನಾಡಿದರು. ಜನತೆಗೆ ವರಮಹಾಲಕ್ಷ್ಮಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಏನು ಕುರುಕ್ಷೇತ್ರ ನಿಮ್ಮರಿಗಿದ್ದಾಗಿದೆ, ಅದು ಇತಿಹಾಸದಲ್ಲೇ ಮೊದಲ ಬಾರಿ 3D ಆಗಿರುವಂತಹ ಪೌರಾಣಿಕ ಸಿನಿಮಾ. ಅದು ನಮ್ಮ ಡಿವಾಸ್ ಅವರ 50th ಸಿನಿಮಾ. ಇದನ್ನ ಹೇಳ್ಕೊಂಬಕ್ಕೆ ನಮಗೂ ಹೆಮ್ಮೆ ಆಗುತ್ತೆ. ಸೆಲೆಬ್ರೇಷನ್ ಇನ್ನೂ ಗ್ರ್ಯಾಂಡಾಗಿ ಮಾಡ್ಬೋದಾಗಿತ್ತು ಈ ಸರಿ. ಉತ್ತರ ಕರ್ನಾಟಕದಲ್ಲಿ ಒಂದು ಘಟನೆ ಆಗಿರೋದ್ರಿಂದ ಈ ಸರಿ ಎಲ್ಲ ಸಿಂಪಲ್ ಆಗಿ ಮಾಡ್ತಾ ಇದ್ದೀವಿ. ಪ್ರವಾಹ ಆಗಿರೋದ್ರಿಂದ ಈ ಸರಿ ಎಲ್ಲ ಸಿಂಪಲ್ ಆಗಿ ಮಾಡ್ತಾ ಇದ್ದೀವಿ. ಮುಂದಿನ ಸರಿ ಇನ್ನೂ ಗ್ರ್ಯಾಂಡಾಗಿ ಮಾಡ್ತೀವಿ. ಆಮೇಲೆ ಈ ಫಂಕ್ಷನ್ ಮುಗಿದ ತಕ್ಷಣ ಫಸ್ಟು ನಾವು ಮಾಡೋ ಕೆಲಸ ಉತ್ತರ ಕರ್ನಾಟಕಕ್ಕೆ ನಮ್ಮ ಸಂಘದ ವತಿಯಿಂದ ಮತ್ತು ನಮ್ಮ ಊರು ತವರೆಕೆರೆ ಗ್ರಾಮದ ವತಿಯಿಂದ ನಮ್ಮ ಕೈಲಾದಷ್ಟು ಸಹಾಯ ಮಾಡೋಣ ಅಂತ ಇದ್ದೀವಿ. ಇಷ್ಟೇಳಿ ನಮ್ಮ ಮಾತನ್ನ ಮುಗಿಸ್ತಾ ಇದ್ದೀವಿ. ಸಂತ್ರಸ್ತರಿಗೆ ದೇಣಿಗೆ ಮುಖಾಂತರ ಕೊಡ್ತೀರೋ ಅಥವಾ ನೀವು ದವಸ ಧಾನ್ಯಗಳು ಏನಾದರೂ ಕೊಡ್ತಾರೆ? ದವಸ ಧಾನ್ಯ ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಆರ್ಥಿಕ ಶುಭಾಶಯಗಳು. ನಾವು ಇವತ್ತು ಏನ್ ಮಾಡ್ತಾ ಇದೀವಿ ಅಂದ್ರೆ 50th ಡಿಬಾಸ್ ಅವರ 50th ಸಿನಿಮಾ ಕುರುಕ್ಷೇತ್ರ ಮೊದಲನೇದಾಗಿ ಪೌರಾಣಿಕ ಚಿತ್ರದಲ್ಲಿ ಅಭಿನಯಿಸಿದ್ದಾರೆ. ಅದಕ್ಕೋಸ್ಕರ ಸೆಲೆಬ್ರೇಷನ್ ಇಟ್ಕೊಂಡಿದ್ದೀವಿ ಮತ್ತೆ ಇನ್ನೂ ಜೋರಾಗಿ ಮಾಡಬೇಕು ಅಂತ ಸೆಲೆಬ್ರೇಷನ್ ಇದ್ವಿ. ಆದ್ರೆ ಉತ್ತರ ಕರ್ನಾಟಕದಲ್ಲಾಗಿರೋ ಘಟನೆಯಿಂದ ಮುಂದೆ ಸಿಂಪಲ್ ಆಗಿ ಮಾಡ್ತಾ ಇದ್ದೀವಿ. ಅದಕ್ಕೆ ಏನ್ ಬೇಕೋ ಸಹಾಯನ ನಮ್ಮ ತವರೆಕೆರೆ ಡಿಬಾಸ್ ಟೀಮಿಂದ ಎಲ್ಲ ದವಸ ಧಾನ್ಯಗಳನ್ನ ಕೊಡೋಕೆ ಪ್ಲಾನ್ ಮಾಡಿದ್ದೀವಿ, ಎಲ್ಲ ಮಾಡ್ತೀವಿ. ಮೊದಲನೇದಾಗಿ ರಾಜ್ಯದ ಸಮಸ್ತ ಜನತೆಗೆ ವರಮಹಾಲಕ್ಷ್ಮಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಇವತ್ತು ಏನು ನಾವೆಲ್ಲ ನೋಡ್ತಾ ಇದ್ದೀವಿ, ಕರ್ನಾಟಕದಾದ್ಯಂತ ನಮ್ಮ ಡಿಬಾತ್ರವರ 50th ಸಿನಿಮಾ ಕುರುಕ್ಷೇತ್ರ ಅದ್ದೂರಿಯಾಗಿ ತೆರೆ ಕಾಣ್ತಿದೆ. ಇದೇ ಒಂದು ಇದು ನಮಗೆಲ್ಲ ಖುಷಿ ವಿಚಾರ. ಆದ್ರೆ ಇವಾಗ ನಾವೆಲ್ಲ ಎಲ್ಲ ನೋಡ್ತಿರೋ ರೀತಿ ಉತ್ತರ ಕರ್ನಾಟಕದಲ್ಲಿ ಪ್ರವಾಹ ಬಂದ್ಬಿಟ್ಟು ಪಾಪ ಜನರು ಬಹಳ ಸಂಕಷ್ಟದಲ್ಲಿದ್ದಾರೆ. ಆದ್ರಿಂದ ನಮ್ಮ ಸಂಘದವರೆಲ್ಲ ತೀರ್ಮಾನ ಮಾಡಿರೋದೇನಂದ್ರೆ, ಬರೇ ನಾವು ಎಲ್ಲ ವಿಜೃಂಭಣೆ ಆಚರಣೆಗೆ ನಾವು ದುಂದುವೆಚ್ಚ ಮಾಡೋದ್ರ ಬದಲು ಅದೇ ಹೇಳೋಣ, ನಾವು ಒಂದು ಪ್ರವಾಹದಲ್ಲಿರ್ತಕ್ಕಂಥ ಜನಗಳಿಗೆ ಸಹಾಯ ಮಾಡೋಣ ಅಂತ ಎಲ್ಲ ತೀರ್ಮಾನಿಸಿದ್ದೀವಿ. ಅದಕ್ಕೆ ಈ ಬಾರಿ ಸಿಂಪಲ್ ಆಗಿ ಸೆಲೆಬ್ರೇಷನ್ ಮಾಡ್ತಾ ಇದ್ದೀವಿ. ನಮ್ಮ ಅದರಿಂದ ಉಳಿಸ್ತಕ್ಕಂಥ ಹಣ ಎಲ್ಲನ ನಾವು ಎಲ್ಲ ಸಂಘದವರು ಕಲೆಕ್ಟ್ ಮಾಡಿ ಅದನ್ನ ಉತ್ತರ ಕರ್ನಾಟಕದಲ್ಲಿರ್ತಕ್ಕಂಥ ಜನಗಳಿಗೆ ನಾವು ಎಲ್ಲ ಸರಬರಾಜು ಮಾಡ್ತೀವಿ. ಅಮೌಂಟು ನಮ್ಮ ಕೈಲಾದಷ್ಟು ಸಹಾಯ ನಾವು ಮಾಡ್ತೀವಿ. ಇದು ನಮ್ಮ ಬಾಸ್ ನಮಗೆ ಇದು ಹೇಳ್ಕೊಟ್ಟಿರೋದೇ ಇದು, ನಾವು ಫ್ಯಾನ್ಸ್ ಒಂದ್ ಮೇಲೆ ಬರೀ ಅವ್ರ ಮೂವಿ ನೋಡೋದಷ್ಟೇ ಅಲ್ಲ, ಸೆಲೆಬ್ರೇಷನ್ ಮಾಡೋದಷ್ಟೇ ಅಲ್ಲ, ಅವ್ರ ಆದರ್ಶ ಗುಣಗಳನ್ನ ಪಾಲಿಸ್ಬೇಕು. ಇಂಥ ಯಾವುದೋ ಒಂದು ಸಮಾಜಮುಖಿ ಕಾರ್ಯ ನಮ್ಮ ಬಾಸ್ ಹೇಳಿದ್ದಾರೆ ಅಂದಮೇಲೆ ನಾವು ಅದನ್ನ ಫಾಲೋ ಮಾಡೋದು, ನಾವು ಅಭಿಮಾನಿಗಳಾಗಿ ಒಂದು ಹಾರೆ ಮಾಡ್ತೀವಿ. ದಿನಾಂಕ 8/8/2019 ಶಿರಾದಲ್ಲಿ ಪತ್ರಿಕಾ ದಿನಾಚರಣೆ ಹಾಗೂ ಪ್ರತಿಭಾ ಪುರಸ್ಕಾರವನ್ನು ರಂಗನಾಥ ಪದವಿ ಪೂರ್ವ ಕಾಲೇಜಿನಲ್ಲಿ ನಡೆಸಲಾಯಿತು. ಇಲ್ಲ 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 ಇ
ಪತ್ರಕರ್ತರಾದ ಬುಕ್ಕಪಟ್ಟ ಮಂಜುನರವರಿಗೆ ಸನ್ಮಾನಿಸಲಾಯಿತು. ಪತ್ರಿಕಾ ವರದಿಗಾರರ ಪ್ರತಿಭಾವಂತ ಮಕ್ಕಳಿಗೆ ಸನ್ಮಾನ ಮಾಡಲಾಯಿತು. ಭ್ರಷ್ಟಾಚಾರ ಎಂಬುದು ರಾಕ್ಷಸಿ ಸ್ವರೂಪದಲ್ಲಿದೆ. ಕಾರ್ಯಾಂಗದಲ್ಲಿರುವ ಭ್ರಷ್ಟಾಚಾರವು ಶಾಸಕಾಂಗಕ್ಕೂ ಹಬ್ಬಿದೆ. ಈ ಪಿಡುಗನ್ನು ತಪ್ಪಿಸದಿದ್ದರೆ ಪ್ರಜಾಪ್ರಭುತ್ವ ಉಳಿಯುವುದೇ ಕಷ್ಟವಾಗುತ್ತದೆ. ಪ್ರಜಾಪ್ರಭುತ್ವದ ಮೌಲ್ಯಗಳನ್ನು ಪತ್ರಿಕೆಗಳು ಕಾಪಾಡಬೇಕು ಎಂದು ಮಾಜಿ ಸಚಿವ ಟಿವಿ ಜಯಚಂದ್ರ ತಿಳಿಸಿದರು. ಯಾವ ವಿಚಾರ ನಮಗೆ ಜನರಿಗೆ ಪ್ರಯೋಜನ ಆಗ್ತದೆ, ಎಲ್ಲಿ ಲೋಪ ಆಗಿರ್ತದೆ, ಕರ್ತವ್ಯ ಲೋಪ ಆಗಿರ್ತದೆ, ಎಲ್ಲಿ ಭ್ರಷ್ಟಾಚಾರ ನಡೀತದೆ, ಅಂಥ ವಿಚಾರಗಳು ನಾವು ಎತ್ತಿ ಹೇಳುವಂತ ಕೆಲಸವನ್ನು ಆಗಬೇಕಾಗ್ತದೆ. ಬಹುಶಃ ಭ್ರಷ್ಟಾಚಾರ ಅಂತಕ್ಕಂಥ ಶಬ್ದವನ್ನು ಹೇಳಿದಾಗ ನನಗೆ ಅನಿಸ್ತದೆ ಇವತ್ತು ಅದು ಯಾವ ಸ್ವರೂಪದಲ್ಲಿದೆ ಅಂದ್ರೆ ರಾಕ್ಷಸಿ ಸ್ವರೂಪದಲ್ಲಿ ಇವತ್ತಿದೆ. ಆ ಇವತ್ತು ಕಾರ್ಯಾಂಗದಲ್ಲಿರ್ತಕ್ಕಂಥ ಭ್ರಷ್ಟಾಚಾರವನ್ನ ಶಾಸಕಾಂಗಕ್ಕೂ ಅಬ್ಬಿರ್ತಕ್ಕಂಥದ್ದು ಆ ಪಿಡುಗು, ಅದನ್ನ ತಪ್ಪಿಸ್ತಾ ಇರತಕ್ಕಂಥ ಕೆಲಸವನ್ನ ಮಾಡದೇ ಇದ್ರೆ ಬಹುಶಃ ಪ್ರಜಾಪ್ರಭುತ್ವ ಉಳಿತಕ್ಕಂಥದ್ದು ಕಷ್ಟ ಆಗ್ತದೆ. ಪ್ರಜಾಪ್ರಭುತ್ವ ಅಂತ ಹೇಳಿದ್ರೆ ಪ್ರಜಾಪ್ರಭುತ್ವನ ಸ್ಥಾಪನೆ ಮಾಡಿರ್ತಕ್ಕಂಥದ್ದು, ಅದರ ಮೌಲ್ಯವನ್ನು ಕಾಪಾಡತಕ್ಕಂತಕ್ಕಂಥ ವಿಧಾನಸಭೆ ಮತ್ತು ಪಾರ್ಲಿಮೆಂಟ್ಗಳಲ್ಲಿ ಇವತ್ತು ಚರ್ಚೆ ಆಗ್ತಾ ಇಲ್ಲ. ಯಾವುದೇ ವಿಚಾರಗಳು ಕೂಡ ಚರ್ಚೆ ಆಗ್ತಾ ಇಲ್ಲ. ಬಲಾಬಲದ ಮೇಲೆ ಇವತ್ತು ಬಿಲ್ಗಳು ಪಾಸ್ ಆಗ್ತಾ ಇರ್ತಕ್ಕಂಥದ್ದನ್ನು, ಕಾನೂನು ಆಗ್ತಾ ಇರ್ತಕ್ಕಂಥದ್ದನ್ನು ನಾನು ನೋಡ್ತಾ ಇದ್ದೇವೆ. ಆ ಹಿನ್ನೆಲೆಯಲ್ಲಿ ನಾನು ಹೇಳಬೇಕಾದ್ರೆ ಎಲ್ಲ ಒಂದು ಕಡೆಗೆ ಮಾಧ್ಯಮ ಅದು ಒಮ್ಮೊಮ್ಮೆ ನಮಗಾಗ್ತದೆ. ಆ ಟೀಕೆಗಳು ಬಂದಾಗ ಅದನ್ನು ಯಾರೇ ಆಗಲಿ, ಕಾರ್ಯಾಂಗ ಆಗಲಿ, ನ್ಯಾಯಾಂಗ ಆಗಲಿ, ಅದು ಯಾವುದೇ ಆದರೂ ಕೂಡ ಆ ಟೀಕೆಗಳನ್ನು ನಾವು ಒಳ್ಳೆ ಮನಸ್ಸಿನಿಂದ ಸ್ವೀಕಾರ ಮಾಡುವಂತಹ ಸ್ಥಿತಿಯಲ್ಲಿ ಇರಬೇಕಾಗ್ತದೆ. ಆ ರೀತಿಯಾಗಿ ಇದ್ದರೂ ನಾವು ಎಲ್ಲ ಒಂದು ಕಡೆಗೆ ಮೌಲ್ಯಗಳನ್ನು ಕಳ್ಕೊಂಡೇ ಇರತಕ್ಕಂಥ ರೀತಿಯಲ್ಲಿ ಕಾಪಾಡತಕ್ಕಂಥ ಕೆಲಸ ನಮ್ದು ಆಗಬೇಕಾಗ್ತದೆ ಅಂತಕ್ಕಂಥ ಪತ್ರಿಕಾ ರಂಗ ಎಲ್ಲ ಪಕ್ಷ ಹಾಗೂ ಜಾತಿ ಭೇದಗಳನ್ನು ಮರೆತು ಕೆಲಸ ನಿರ್ವಹಿಸಬೇಕು. ನ್ಯಾಯಾಂಗ, ಶಾಸಕಾಂಗ ಹಾಗೂ ಕಾರ್ಯಾಂಗದ ಜೊತೆ ಪತ್ರಿಕಾ ರಂಗ ಕೆಲಸ ಮಾಡಿ ಸಂವಿಧಾನವನ್ನು ಉಳಿಸಬೇಕು ಎಂದು ಶಾಸಕ ಬಿ ಸತ್ಯನಾರಾಯಣ ತಿಳಿಸಿದರು. ಹಾಗಾಗಿ ಈ ಒಂದು ಪತ್ರಿಕಾ ಮಾಧ್ಯಮ ಬಹುಶಃ ನ್ಯಾಯಾಂಗ, ಕಾರ್ಯಾಂಗ, ಶಾಸಕಾಂಗಗಳ ಜೊತೆಯಾಗಿ ಕೆಲಸ ಮಾಡತಕ್ಕಂಥ ಒಂದು ಅಂಗ. ಈ ದೇಶದ ಸಂವಿಧಾನವನ್ನು ಎತ್ತಿ ಹಿಡಿಯತಕ್ಕಂಥ, ಅದಕ್ಕೆ ಗೌರವ ಕೊಡತಕ್ಕಂಥ ಕಾರ್ಯ ಕೆಲಸಗಳನ್ನು ಮಾಡಬೇಕಾದಂಥ ಸಂದರ್ಭ ಪತ್ರಿಕಾ ರಂಗ ಎಚ್ಚರಿಸಬೇಕಾಗ್ತದೆ, ಎಚ್ಚರಿಕೆ ಕೊಡಬೇಕಾಗ್ತದೆ. ಅಂತಹ ಕಾರ್ಯವನ್ನು ಸಿರೋದಲ್ಲಂತೂ ನಮ್ಮ
ನಮ್ಮ ತುಮಕೂರು ಮಿತ್ರರು, ಶಿರಾ ಮಿತ್ರರು ಎಲ್ಲರೂ ಸೇರಿಕೊಂಡು ಉತ್ತಮವಾಗಿ ಶಿರಾ ತಾಲೂಕಿನ ವ್ಯವಸ್ಥೆಗಳ ಬಗ್ಗೆ, ಕಾನೂನು ಆಡಳಿತ ಸುವ್ಯವಸ್ಥೆ ಇವುಗಳ ಬಗ್ಗೆ ಸಾಕಷ್ಟು ಮಾಹಿತಿಗಳನ್ನು ಸಾರ್ವಜನಿಕರಿಗೆ ತಲುಪಿಸುವುದನ್ನ ಮತ್ತು ಸಾರ್ವಜನಿಕರ ಕುಂದುಕೊರತೆಗಳನ್ನು ಸಹ ಸರ್ಕಾರದ ಗಮನಕ್ಕೆ, ಸಂಬಂಧಪಟ್ಟ ಅಧಿಕಾರಿಗಳ ಗಮನಕ್ಕೆ ತರತಕ್ಕಂಥ ಕೆಲಸವನ್ನು ಯಶಸ್ವಿಯಾಗಿ ಮಾಡ್ತಾ ಇದ್ದಾರೆ ಅನ್ನೋ ಸಂತೋಷ ನನಗಿದೆ. ಇಲ್ಲಿ ಎಲ್ಲ ಪಕ್ಷ ಭೇದಗಳನ್ನು ಮರೆತು, ಜಾತಿ ಭೇದಗಳನ್ನು ಮರೆತು ಈ ಪತ್ರಿಕಾ ರಂಗ ಒಗ್ಗಟ್ಟಾಗಿ ಒಂದಾಗಿ ಎಲ್ಲ ಕಡೆ ಕೆಲಸ ಮಾಡ್ತಾ ಇದೆ. ಅದು ಬಹಳ ಒಂದು ಒಳ್ಳೆಯ ವಿಶೇಷ ಲಕ್ಷಣ ಅಂತ ನಾನು ನೋಡಿ ಕಂಡುಕೊಂಡಿದ್ದೆ. ಬೆಂಗಳೂರಿನಲ್ಲಿ ನೂರಾರು ಗುಂಪುಗಳು ಇದೆ, ತುಮಕೂರಿನಲ್ಲೂ ಗುಂಪುಗಳು ಇದೆ. ಹಾಗಾಗಿ ಈ ಗುಂಪುಗಳ ಮಧ್ಯೆ ಎಲ್ಲ ಒಂದು ಕಡೆ ನ್ಯಾಯ ಧರ್ಮ ಸತ್ಯ ವರ್ಗ ಬಹಳ ತೊಂದರೆಗೆ ಸಿಕ್ಕಾಕೊಳ್ತಕ್ಕಂಥ ಸಂದರ್ಭಗಳನ್ನು ನಾವು ನೋಡ್ತಾ ಇದ್ದೇವೆ. ಹಾಗಾಗಿ ಇಲ್ಲಿ ಅಂತಹ ಬೆಳವಣಿಗೆ ಬೆಳೆಯಬಾರದು. ನಮ್ಮ ಪತ್ರಿಕೆಯವರೆಲ್ಲರೂ ಒಂದೇ, ಎಲ್ಲ ಮಾಧ್ಯಮದ ಜನ ಈ ತಾಲೂಕಿನ ತೊಂದರೆ ಅಕ್ಕಸುಖ ಎಲ್ಲವನ್ನ ಜನಗಳಿಗೆ ತಿಳಿಸ್ತಕ್ಕಂಥ, ಸರ್ಕಾರಗಳನ್ನು ಎಚ್ಚರಿಸ್ತಕ್ಕಂಥ, ಜನಪ್ರತಿನಿಧಿಗಳಿಗೆ ಭಯ ಮತ್ತು ಧರ್ಮ ನ್ಯಾಯ ಧರ್ಮದ ರೀತಿಯಲ್ಲಿ ನಡ್ಕೊಳ್ತಕ್ಕಂಥ ರೀತಿಯಲ್ಲಿ ಸಲಹೆ ಸೂಚನೆಗಳನ್ನು ಕೊಟ್ಟು ಅವರನ್ನು ಎಚ್ಚರಿಸಬೇಕು ಅಂತ ವಿನಂತಿಸಿಕೊಂಡು ಈ ಪತ್ರಿಕಾ ದಿನಾಚರಣೆ ಅನೇಕ ಪುರಸ್ಕಾರಗಳನ್ನು ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೀರಿ, ಅವೆಲ್ಲ ಒಂದು ಒಳ್ಳೆಯ ಕೆಲಸ ಮಾಡಿದ್ದೀರಿ ಅಂತ ನಿಮ್ಮೆಲ್ಲರಿಗೂ ನನ್ನ ಎರಡು ಉತ್ತಮವಾದ ನುಡಿಗಳನ್ನು ಹೇಳಿ ಮಾತಾಡುತ್ತೇನೆ. ಜಯ ಮೂರು ವಿಷಯಗಳನ್ನು ಪ್ರಸ್ತಾಪ ಮಾಡ್ತೇನೆ. ಒಂದು, ನಮ್ಮ ಸ್ವಾಮೀಜಿಯವರು, ನಮ್ಮ ಹಿರೇಮಠದ ಶಿವಾನಂದ ಶಿವಾಚಾರ್ಯ ಸ್ವಾಮೀಜಿಯವರು ಎಲ್ಲ ಶಾಸಕರಿಗೂ ಒಂದು ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಆ ಎಚ್ಚರಿಕೆಯನ್ನು ಪಾಲಿಸಿದಂತ ಇಲ್ಲಿನ ಇಬ್ಬರು ಶಾಸಕರಿಗೆ ನಾವು ಅಭಿನಂದಿಸಬೇಕಾಗುತ್ತೆ. ಏನು ಸ್ವಾಮೀಜಿಯವರು ಹೇಳಿದ್ದು ಅಂದರೆ, ಅತಿವೃಷ್ಟಿ ಮತ್ತು ಅನಾವೃಷ್ಟಿ ಬಂದಿರುವಂಥ ಸಂದರ್ಭದೊಳಗೆ ಎಲ್ಲ ಶಾಸಕರು ಅಧಿಕಾರಕ್ಕಾಗಿ ಹೊರದಾಡಿಸ್ಬಿಟ್ಟು ಜನರ ಜೊತೆ ಹೋಗಿ ಅವ್ರ ಜೊತೆ ನೀವು ಬೆರೀಬೇಕು, ಅವ್ರ ಸಂಕಟಗಳಿಗೆ ಸ್ಪಂದಿಸ್ಬೇಕು ಅಂತ ಹೇಳಿದ ಮಾತುಗಳ ಹಿನ್ನೆಲೆಯಲ್ಲಿ ನಾನು ಆ ಬುದ್ಧಿಯವರು ಹೇಳಿದಂಥ ಮಾತುಗಳನ್ನು ಸ್ಮರಿಸ್ತಾ, ಇಲ್ಲಿ ಮಕ್ಕಳಿದ್ದೀರಿ, ನಮಗೆ ಉದ್ಯೋಗದ ಸಮಸ್ಯೆ ಹೆಚ್ಚು ಹೆಚ್ಚು ಅಂತೇಳಿ ಎಲ್ಲ ಕಡೆ ಹೇಳ್ತಾರೆ. ಬರೀ ಡಿಗ್ರಿ ಪಡೆದುಕೊಂಡ ಅಕ್ಷರಕ್ಕೆ ನಿಮಗೆ ಉದ್ಯೋಗಗಳು ಸಿಗಲ್ಲ, ಪರಿಣತಿಯನ್ನು ಪಡ್ಕೋಬೇಕು. ನಮಗೆ ಸಾಮಾನ್ಯವಾಗಿ ಇಲ್ಲಿ ಆರ್ಟ್ಸ್ ಮಕ್ಕಳಿರೋದ್ರಿಂದ, ಕಲೆ ಮಕ್ಕಳಿರೋದ್ರಿಂದ ಹೇಳ್ತೇನೆ, ಪತ್ರಿಕೋದ್ಯಮದಲ್ಲಿ ಇಂದು ವಿಪುಲವಾದಂಥ ಉದ್ಯೋಗಾವಕಾಶಗಳಿವೆ. ಬರೀ ಬರವಣಿಗೆ ಅಲ್ಲ, ಇವತ್ತು ನೀವು ಅನಿಮೇಷನ್ ಕಲಿಯಬಹುದು, ಒಳ್ಳೆ ಫೋಟೋಗ್ರಾಫರ್ ಆಗ್ಬೋದು, ಒಳ್ಳೆ ಆಂಕರ್ ಆಗ್ಬೋದು, ಒಳ್ಳೆ ಟೆಕ್ನಿಷಿಯನ್ ಆಗ್ಬೋದು. ಇವತ್ತು ನಮಗೆ ಒಳ್ಳೆ ಪೇಜ್ ಮೇಕರ್ ಸಿಗಲ್ಲ, ಒಬ್ಬ ಪೇಜ್ ಮೇಕರ್ಗೆ 60,000-70,000 ರೂಪಾಯಿವರೆಗೂ ಸಂಬಳ ಇರುತ್ತೆ. ಹಾಗಾಗಿ ನೀವೇನು ಟಾಮ್ ಅಂಡ್ ಜೆರಿ ನೋಡ್ತೀರಿ, ಅನಿಮೇಷನ್ನು ಆ ಥರದಂಥವನ್ನು ಕೂಡ ಪತ್ರಿಕೋದ್ಯಮದಲ್ಲಿ ಮತ್ತು ಎಲೆಕ್ಟ್ರಾನ್ ಮೀಡಿಯಾದಲ್ಲೂ ಕೂಡ ಬಳಸುವಂಥದ್ದಿದೆ. ಹಾಗಾಗಿ ನೀವು ಮಕ್ಕಳು ಅದೊಂದು ಫ್ಯೂಚರಲ್ಲಿ ಆ ಗಮನವನ್ನು ಇಟ್ಟುಕೊಂಡು ಉದ್ಯೋಗಾವಕಾಶಗಳ ಹಿನ್ನೆಲೆಯಲ್ಲಿ ಪತ್ರಿಕೋದ್ಯಮದಲ್ಲಿ ಇರ್ತಕ್ಕಂಥ ವಿಪುಲ ಅವಕಾಶಗಳನ್ನು ಪಡೆದುಕೊಳ್ಬೋದು. ಒಂದು, ಎರಡನೇದು, ನೇರ ಮತ್ತು ನಿಷ್ಠೂರವಾದ ನುಡಿ. ಎಷ್ಟೊಂದು ನಿಷ್ಠೂರಿ ಅಂತಂದ್ರೆ ಒಂದು ಘಟನೆಯನ್ನು ನಿಮಗೆ ನೆನೆಸ್ಕೊಡ್ತೀವಿ. ಇಲ್ಲಿ ಮಕ್ಕಳು ಚಪ್ಪಾಳೆ ತಟ್ಟಿದ್ದು, ಮಾಧುಸ್ವಾಮಿಯವ್ರಿಗೆ ಹೆಚ್ಚು ಚಪ್ಪಾಳೆ ತಟ್ಟಿದ್ದು, ಹಾಗಾಗಿ ಅವರ ಮೋಡಿ ಜಾಸ್ತಿ ಇದೆ. ಅದಕ್ಕೊಂದು ಕಾರಣ ಹೇಳ್ತೀನಿ, ಅದು ಧರ್ಮಸಿಂಗ್ ಅವರ ಮುಖ್ಯಮಂತ್ರಿಯಾಗಿದ್ದ ಕಾಲ, ಸಿದ್ದರಾಮಯ್ಯನವರು ಉಪಮುಖ್ಯಮಂತ್ರಿಯಾಗಿದ್ದರು. ಶ್ರೀದೇವಿ ತುಮಕೂರಿನ ಶ್ರೀದೇವಿ ಇಂಜಿನಿಯರಿಂಗ್ ಕಾಲೇಜಿನಲ್ಲಿ ಒಂದು ಫಂಕ್ಷನ್ ಇತ್ತು, ಅಲ್ಲಿಗೆ ಮಾಧುಸ್ವಾಮಿಯವರು ಬಂದು, ಒಬ್ಬ ಹುಡುಗ, ಒಬ್ಬ ದೇವಾಂಗದ ಹುಡುಗ, ಅವನ ಪಿಯುಸಿಗೆ ಕಾಲೇಜಿಗೆ ಲಕ್ಷರ ಸೇರಬೇಕಾಗಿತ್ತು. ಆ ತಕ್ಷಣ ಬಂದು ಇವರು ಮಾಜಿಯವರ, ಅವ್ರು ಬಂದು ಸಿದ್ದರಾಮಯ್ಯವ್ರ ಹತ್ರ ಒಂದು ಸಹಿ ಮಾಡಿಸಿ ಇದು ಸಂಬಂಧಪಟ್ಟವ್ರಿಗೆ ಹೇಳಿ ಅಂತೇಳಿ ಅಲ್ಲೇ ಫೋನ್ ಮಾಡಿಸಿ ಅದನ್ನು ಅಪ್ರೂವಲ್ ಮಾಡಿಸ್ಕೊಳ್ಳೋ ಅಂತ ಎಲ್ಲ ಪ್ರಕ್ರಿಯೆಗಳು ಒಳಗೊಂಡ್ರು. ಆ ಹುಡುಗ ಕಾಣಿಸ್ಕೊಂಡ ತಕ್ಷಣನೇ ಬೈದ್ರು ಇವರು,
ಯಾಕೆ ಬರ್ಬೋದು ನೀನು ಇಲ್ಲಿ ಏನೇ ಕೆಲಸ ಐತೆ ಅಂದ್ರೆ ನಾನು ಇಲ್ಲೂ ಇಲ್ಲಿ ಯಾಕೆ ಬರ್ಬೋದು ಆಮೇಲೆ ನಾವು ಕೇಳಿದ್ರು ಏ ಸರ್ ಹುಡುಗನ್ ಬೈತೀರಾ ಕೆಲಸಕ್ಕೆ ಬಂದ್ರೆ ಅಲ್ಲಪ್ಪ ಅವ್ರದ್ದು ಮನೆದಲ್ಲಿ ಗೊತ್ತು ದೇವನ ಹುಡುಗ ತುಂಬಾ ಕಷ್ಟದಾಗಿರುವಂತ ಮನುಷ್ಯ ಅವನಿಗೆ ಇಲ್ಲಿ ಬರ್ಬೇಕಾದ್ರೆ ಒಂದು 100 ರೂಪಾಯಿ ಖರ್ಚಾಗತ್ತೆ ಅವ್ರ ಕೆಲಸ ನಾನು ಮಾಡ್ಕೊಡಲ್ವ ಇದು ಒಬ್ಬ ಶಾಸಕನಿಗೆ ಇರಬೇಕಾದಂತ ಒಂದು ಮಾನವೀಯ ಸರಕಳಿ ಮತ್ತೆ ತನ್ನ ಕ್ಷೇತ್ರದ ಜನಕ್ಕೆ ಇರಬೇಕಾದಂಥದ್ದು ಇದೊಂದು ಉದಾಹರಣೆ ಇದು ಯಾಕೆ ಹೇಳಿದೆ ಅಂದ್ರೆ ನೀವು ಭವಿಷ್ಯದ ಪ್ರಜೆಗಳು ನಿಮ್ಮಲ್ಲೂ ಕೂಡ ಮಿನಿಸ್ಟರ್ ಆಗ್ಬೋದು ಎಂ ಪಿ ಆಗ್ಬೋದು ಮುಖ್ಯಮಂತ್ರಿನೂ ಆಗ್ಬೋದು ಅದು ಹೇಳೋಕ್ಕಾಗಲೇ ಇಲ್ಲ ಅಥವಾ ದೊಡ್ಡ ದೊಡ್ಡ ಅಧಿಕಾರಿಗಳು ಆಗ್ಬೋದು ಆ ಉದಾಹರಣೆ ಯಾಕೆ ತರಿಸ್ತೆ ಅಂದ್ರೆ ನಾವು ಅಧಿಕಾರದಾಗಿರ್ಲಿ ಅಧಿಕಾರದಲ್ಲಿ ಇಲ್ಲದೆ ಇರಲಿ ಸಮಾಜದ ಒಂದು ಋಣವನ್ನ ತೀರಿಸಬೇಕನ್ನೋ ಕಾಳಜಿ ಮಾಧುಸ್ವಾಮಿ ಅವರು ಒಂದು ನಮ್ಮಲ್ಲಿ ಸಾಕ್ಷಿಯಾಗಿದ್ದಾರೆ ನಿಮ್ಮ ಸಮ್ಮುಖದಲ್ಲಿ ಅದು ಎರಡನೇ ಮೂರನೇದು ಅವರು ನಮ್ಮ ಜಿಲ್ಲೆಯಿಂದ ಸಚಿವರಾಗ್ತಾರೆ ಜಿಲ್ಲಾ ಉಸ್ತುವಾರಿ ಸಚಿವರಾಗ್ತಾರೆ ಅಂತ ಹೇಳಿ ಈ ಜಿಲ್ಲೆಯ ಜನ ತುಂಬಾ ನಿರೀಕ್ಷೆಯನ್ನ ಇಟ್ಕೊಂಡಿದ್ದಾರೆ ಸದನ ಶಿವರ ಇದರಲ್ಲಿ ಹೌಸ್ನಲ್ಲಿ ಅಂದ್ರೆ ವಿಧಾನಸಭೆಯಲ್ಲಿ ತುಂಬಾ ಅವರು ಅಥೆಂಟಿಕೇಟ್ ಆಗಿ ಮಾತಾಡಿ ಅಧಿಕೃತವಾಗಿ ಕಾನೂನುಬದ್ಧ ಮಾತಾಡಿದ್ದೆಲ್ಲ ಕೂಡ ನಾವು ದೈವವನ್ನು ನೋಡಿದ್ದೀವಿ ಓದಿದ್ದೀವಿ ಅವರಿಗೆ ನಮ್ಮೆಲ್ಲ ಪತ್ರಕರ್ತರ ಸಮೂಹದ ಪರವಾಗಿ ಒಂದು ಎರಡು ಮನವಿಗಳಿವೆ ಪಕ್ಕದ ನಮಗೊಂದು ಸ್ವಲ್ಪ ದೂರ ಹೋದ್ರೆ ಕೂಗಲ್ತಲಿರ್ತಕ್ಕಂಥ ಆಂಧ್ರ ಪ್ರದೇಶದಲ್ಲಿ ಎಲ್ಲ ಗ್ರಾಮೀಣ ಪತ್ರಕರ್ತರಿಗೆ ಸರ್ಕಾರಿ ಬಸ್ಗಳನ್ನು ಓಡಾಡುವಂತ ಬಸ್ ಪಾಸ್ ಅನ್ನ ಕೊಟ್ಟಿದ್ದಾರೆ ನಮ್ಮಂತ ಅಕ್ರೆಡೇಷನ್ ಜರ್ನಲಿಸ್ಟ್ಗಳಿಗೆ ಕೆಲವೇ ಮಂದಿ ಒಂದು ರಾಜ್ಯದಲ್ಲಿ 1,000 ಜನ ಇರ್ಬೋದು ಅಕ್ರೆಡೇಷನ್ ಮಾಡಿದ್ರು ನಮ್ಮಂತವರು ಅವ್ರಿಗೆ ಮಾತ್ರನೇ ಸಿಕ್ಕಿರೋದು ಅಂದ್ರೆ ಗ್ರಾಮಾಂತರ ಪ್ರದೇಶದ ಪತ್ರಕರ್ತರು ನಿಜವಾಗಿಯೂ ಸಾಮಾನ್ಯರಿಗೆ ಉಪಯೋಗವಾಗುವಂತಹ ಯೋಜನೆಗಳನ್ನು ಕಾರ್ಯರೂಪಕ್ಕೆ ತಂದರೆ ಮಾತ್ರ ಅಭಿವೃದ್ಧಿ ಸಾಧ್ಯ ಜನಸಾಮಾನ್ಯರಿಗೆ ಉಪಯೋಗವಾಗದ ಬೃಹತ್ ಯೋಜನೆಗಳಿಂದ ಅಭಿವೃದ್ಧಿ ಸಾಧ್ಯವಿಲ್ಲ ಸ್ವಾತಂತ್ರ್ಯ ಪಡೆಯಲು ಪತ್ರಿಕೋದ್ಯಮದ ಪಾತ್ರ ತುಂಬಾ ಪ್ರಮುಖವಾಗಿದ್ದು ಪ್ರಾಮಾಣಿಕವಾಗಿ ಪತ್ರಕರ್ತರು ಸೇವೆ ಸಲ್ಲಿಸಿದರೆ ಮಾತ್ರ ದೇಶದ ಅಭಿವೃದ್ಧಿ ಸಾಧ್ಯ ಎಂದು ಚಿಕ್ಕನಾಯಕನಹಳ್ಳಿ ಶಾಸಕ ಜೆಸಿ ಮಾಧುಸ್ವಾಮಿ ಉದ್ಘಾಟನೆಯ ನಂತರ ತಿಳಿಸಿದರು ಇದರ ಪಾವಿತ್ರ್ಯತೆಯನ್ನ ನಾವು ಉಳಿಸ್ಬೇಕಾಗತ್ತೆ ಯಾಕೆಂದ್ರೆ ಮಹಾತ್ಮ ಗಾಂಧಿ ಅವರಿಂದ ಅನಿಲ್ ಬೆಸೆಂಟ್ ಅವರಿಂದ ಇವರಿಗೆ ಏನು ಭಾರತೀಯ ಪತ್ರಿಕಾ ರಂಗ ಬೆಳಕು ಬಂದಿದೆ ಅದಕ್ಕೆ ಅದರದೇ ಆದಂತಹ ವಿಶೇಷ ಸ್ಥಾನಮಾನ ಇದೆ ಈ ದೇಶ ಸ್ವತಂತ್ರ ಆಗಲಿಕ್ಕೆ ಪತ್ರಿಕೆಗಳ ಪಾತ್ರ ಮತ್ತು ವಿದ್ಯಾರ್ಥಿಗಳ ಪಾತ್ರ ಬಹಳ ದೊಡ್ಡದಿತ್ತು ಅವತ್ತು ಬೇರೆ ಯಾವುದೇ ಮಾಧ್ಯಮ ಇರಲಿಲ್ಲ ಕದ್ದು ಕೈ ಹೆಚ್ಚಲಾಕಿ ಬರವಣಿಗೆ ಬರೆದು ಅದನ್ನೆಲ್ಲ ಟಚ್ ಮಾಡಿ ಜೆರಾಕ್ಸ್ ಮಾಡಿ ಮನೆ ಮನೆಗೆಲ್ಲ ತಲುಪಿಸ್ಬಿಟ್ಟು ಅವತ್ತಿನ ವಿದ್ಯಾರ್ಥಿಗಳು ಈ ದೇಶದ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಭಾಗಿಗಳಾಗಿದ್ರು ಅಂತ ಮಹಾತ್ಮ ಗಾಂಧಿ ಅವರೇ 4 ಪತ್ರಿಕೆಗಳನ್ನ ನಡೆಸಿದ್ರು ಅಂತ ಒಂದು ಕ್ಷೇತ್ರ ಅದನ್ನು ಕೆಲಸ ಮಾಡ್ತಿರೋ ನೀವೆಲ್ಲ ಪುಣ್ಯ ಪಡೆದವರು ಅಂತ ಭಾವಿಸ್ಬೇಕು ಈ ಕ್ಷೇತ್ರನ 4-5 ಭಾಗವಾಗಿ ನಾವು ನೋಡ್ತೀವಿ ಒಂದು ಸುದ್ದಿ ಇನ್ನೊಂದು ವಿಶ್ಲೇಷಣೆ ಮತ್ತೊಂದು ಅಭಿಪ್ರಾಯ ಮಗದೊಂದು ಸಂಶೋಧನೆ ಈಗ ಇನ್ವೆಸ್ಟಿಗೇಟಿವ್ ಜರ್ನಲಿಸಮ್ಗೆ ಬಹಳ ಸ್ಕೋಪ್ ಇದೆ ಅಂತ ನಾನು ಭಾವಿಸ್ತೇನೆ ಸಂಶೋಧನಾತ್ಮಕವಾದ ಜರ್ನಲಿಸಮ್ ಮಾಡಿದ್ರೆ ಸ್ವಲ್ಪ ದಿವಸದ ಮಟ್ಟಿಗೆ ನೀವು ಕ್ಷೇತ್ರದಲ್ಲಿ ಇರ್ತೀರಿ ಸುದ್ದಿ ಈಗ ನಿಮಗಿಂತ ಬಹಳ ವೇಗವಾಗಿ ಬೇರೆ ಬೇರೆ ಮಾಧ್ಯಮಗಳಿಂದ ಹರಡ್ತಾ ಇರೋದ್ರಿಂದ ನೀವು ಅವರು ಹರಡಿದ 18 ಅಥವಾ 20 ಆದಮೇಲೆ ಜನಗಳ ಹತ್ರ ಹೋಗಕ್ಕಾಗತ್ತೆ ಹಾಗಾಗಿ ಹಳೆಯದು ಅನ್ನೋ ಭಾವನೆ ಬಂದ್ಬಿಡುತ್ತೆ ಅದನ್ನು ವಿಶ್ಲೇಷಣೆ ಮಾಡೋ ಕೆಲಸನ ನೀವು ಮಾಡಬೇಕು ವಿಶ್ಲೇಷಣೆ ಮಾಡಬೇಕಾದ್ರೆ ನಿಷ್ಪಕ್ಷಪಾತವಾಗಿ ಮಾಡಬೇಕು ಸತ್ಯನಾರಾಯಣ ಅವರು ಮಾತಾಡ್ತಾ ಹೇಳಿದ್ರು ಸಂವಿಧಾನದ 4th ಎಸ್ಟೇಟ್ ಅಂತ ಇದು 4 ಅಂಗ ಏನಿದೆ ಇದು ಬಹುಶಃ ಇದರ ಶ್ರೇಷ್ಠತೆ ಏನಂದ್ರೆ ಯಾವುದನ್ನ ಹೇಗೇಗಿದೆ ಹಾಗಾಗಿ ವಿಶ್ಲೇಷಿಸಿ ಬರೆದು ಜನಕ್ಕೆ ಒಳ್ಳೆಯದು ಕೆಟ್ಟದ ಪರಿಚಯ ಮಾಡಿಕೊಡ್ಬೇಕು ಅಂತೇಳಿ ಆ ಕೆಲಸ ಇಲ್ಲಿವರೆಗೆ ನಾವು ಮಾಡ್ತೀವಿ ಆ ಪತ್ರಿಕೆ ಕೊನೆಯವರೆಗೆ ಜೀವಂತ ಇರುತ್ತೆ ನಾವು ಯಾರ್ದಾರು ಒತ್ತಡಕ್ಕೆ ಮುನಾಸಬ್ಗೆ ಪೋಷಣೆಯಲ್ಲಿ ಪತ್ರಿಕಾ ರಂಗನ ಬಳಸ್ಕೊಟ್ರೆ ಅಂಥದ್ದೆಲ್ಲ ಬಹಳ ದಿವಸ ಬದುಕೋಕ್ಕಾಗಲ್ಲ ಜನ ಬಹಳ ಬುದ್ಧಿವಂತರಿದ್ದಾರೆ ಒಂದ್ಸಲ 2-3 ನೋಡ್ತಾರೆ 4 ಜನ ಇವನ್ಯಾರಿಗೂ ಒತ್ತೆ ಇಟ್ಕೊಂಡ್ಬಿಟ್ಟಿದ್ದಾನೆ ಬಿಡಪ್ಪ ನೋದು ಏನಾಗ್ಬೇಕಾಗಿದೆ ಅಂತಾರೆ ಹಾಗಾಗಿ ಇದರ ಸ್ವಾಯತ್ತತೆನ ಇಂತಿರುವಂತ ಗೌರವನ
ನಾವೆಲ್ಲ ಕಾಪಾಡಬೇಕಾಗುತ್ತೆ. ನಿಷ್ಪಕ್ಷಪಾತವಾಗಿ ಬರೀಬೇಕಾಗುತ್ತೆ. ಯಾರಿಗೆ ಎದುರುಕೊಂಡು ಬರೆಯೋದು ಅಲ್ಲ, ಯಾರನ್ನ ಅಯ್ಯೋನ್ಸಕ್ಕೆ ಬರೆಯೋದು ಅಲ್ಲ, ಇನ್ಯಾರನ್ನ ಪೀಡಿಸಕ್ಕೆ ಬರೆಯೋದು ಪತ್ರಿಕಾ ಧರ್ಮ ಅಲ್ಲ. ಅವರು ಶಿವಾನಂದ ತಗಡೂರು ಹೇಳ್ತಿದ್ರು, ಶಿವಾನಂದ ತಗಡೂರು ನನ್ನ ರಾಜ್ಯ ಪತ್ರಕರ್ತ ಸಮಾವೇಶಕ್ಕೆ ಮೈಸೂರಿಗೆ ಕರ್ಕೊಂಡು ಹೋದ್ರು. ನಾನು ಹೇಳಿದೆ ಈ ಕ್ಷೇತ್ರ ಪವಿತ್ರವಾದ ಕ್ಷೇತ್ರಪ್ಪ ಅಂತ ಹೇಳಿ ನಾನು ಚುಂಚನಗಿರಿ ಸ್ವಾಮಿಗಳು ಮಾತಾಡ್ತೇನೆ. ಇದೇನೇನಾಗಿದೆ, ಏನೇನಾಗಿದೆ, ಎಲ್ಲಿ ಹೋಗಿದೆ ಅಂತ ಅವ್ರು ಹೇಳ್ಕೊಂಬಂದು. ದುರದೃಷ್ಟವಶಾತ್ ಇವತ್ತು ನಾನು ಅಷ್ಟೊಂದು ಭಾಷಣ ಮಾಡೋಕ್ಕಾಗಲ್ಲ, ಯಾಕೆಂದರೆ ನಿಮಗೆಲ್ಲ ವರ್ಣನ ಕೃಪೆ ಆಗಿರೋದ್ರಿಂದ ನಾವು ಸ್ವಲ್ಪ ಮಟ್ಟಕ್ಕೆ ಮಾಡಬೇಕು. ಹಾಗಾಗಿ ಈ ಕ್ಷೇತ್ರನ ಚೆನ್ನಾಗಿ ಬೆಳೆಸಿ ಇದು ಜೀವಂತವಾಗಿ ಇರಬೇಕು. ಯಾಕೆಂದರೆ ಪೈಪೋಟಿ ಭಾಳ ಜಾಸ್ತಿ ಆಗಿಬಿಟ್ಟಿದೆ ಮಾಧ್ಯಮಗಳಲ್ಲಿ, ಪತ್ರಿಕಾ ಮಾಧ್ಯಮದ ಮೇಲೆ ಬಂದಿದೆ. ಇವತ್ತು ಯಾರಾದರೂ ಮಾಧ್ಯಮಗಳು ನಿಮ್ಮನ್ನು ಸುದ್ದಿ ಪ್ರಸಾರ ಆಗೋರಿಗೆ ಕಾಯೋದಿಲ್ಲ, ಆಗನೇ ಲೈವ್ ಅಂತ ಏನು ಪದ ಬಳಸ್ತೀವಿ ಅಲ್ಲಿಂದ ಹಾಗೇನೆ ಪ್ರಸಾರ ಕೊಟ್ಟಿದ್ದಾರೆ. ಜನಗಳು ಅಷ್ಟೇ ಇವತ್ತು ಚುರುಕಾಗಿದ್ದಾರೆ, ಎಲ್ಲದನ್ನ ಸ್ಕ್ರೀನ್ ಮೇಲೆ ನೋಡ್ತೀನಿ, ಎಲ್ಲದನ್ನ ಮೊಬೈಲ್ ಮೇಲೆ ನೋಡ್ತೀನಿ, ಎಲ್ಲದನ್ನ ವಾಟ್ಸಪ್ ಅಲ್ಲಿ ನೋಡ್ತೀವಿ ಅನ್ನೋ ಸ್ಥಿತಿಗೆ ಬಂದಿರೋದ್ರಿಂದ ಪೈಪೋಟಿ ಉಳಿಬೇಕಂದ್ರೆ ಕೆಲವನ್ನ ನೀವು ಆಯಾಮಗಳನ್ನ ಇಟ್ಕೋಬೇಕು. ವಿಶ್ಲೇಷಣೆ ಮತ್ತೆ ಸಂಶೋಧನೆಗೆ ಶ್ರೇಷ್ಠ ಮಹತ್ವ ಕೊಡ್ಬೇಕು. ಕಾದ್ರಿ ಶಾಮಣ್ಣ ಅವರು ನಾವೆಲ್ಲ ಒಳ್ಳೆ ಸ್ನೇಹಿತರ ಕಾಲದಲ್ಲಿ, ಅವತ್ತಿನ ಕಾಲದಲ್ಲಿ ಒಂದು ಎಡಿಟೋರಿಯಲ್ ಬರೆದ್ರೆ ನಾವೆಲ್ಲ ಪೇಪರ್ ಅಲ್ಲಿ ಕೂತ್ಕೊಂಡು ಎಡಿಟೋರಿಯಲ್ ಓದ್ತಿದ್ವಿ. ಆ ಪತ್ರಿಕೆಯ ಎಡಿಟರ್ ಅಭಿಪ್ರಾಯ ಏನ್ ಬರೀತಾರೆ, ಇವತ್ತು ಯಾವ ವಿಷಯದ ಬಗ್ಗೆ ಬರೀತಾರೆ, ಅದರಿಂದ ನಾವು ಸ್ವಲ್ಪ ಏರುಪೇರುಗಳನ್ನ ತಿದ್ಕೊಂಡು ಹೋಗ್ತಿದ್ವು. ಇವತ್ತು ಬಹುಶಃ ಎಡಿಟೋರಿಯಲ್ ಓದಂತ ಪರಿಸ್ಥಿತಿನೇ ಉಳಿದಿಲ್ಲ ಅಂತ ನಾನು ಭಾವಿಸಿದ್ದೀನಿ. ಎಡಿಟೋರಿಯಲ್ ಯಾರು ಓದ್ತಾ ಅಂತ ನನ್ಗೆ ಗೊತ್ತಿಲ್ಲ. ಹಾಗಾಗಿ ಆ ಎಡಿಟೋರಿಯಲ್ ಬರೆಯೋ ಮನುಷ್ಯ ಅಷ್ಟು ಮೇಲಿರಬೇಕು, ಅದನ್ನ ಅಭಿಪ್ರಾಯ ಅಷ್ಟು ನಿಖರವಾಗಿರಬೇಕು, ನಿಷ್ಠಾವಂತನಾಗಿರಬೇಕು. ಅವನು ಪಕ್ಷಪಾತ ಇದನ್ನು ಬರೆದ್ರೆ ರಾಜ್ಯದ ಬಗ್ಗೆ ನಾವೇನಾದರೂ ಒಳ್ಳೇದು ಬರೆದಿದ್ದಾರೆ ಇವರು ಅಂತೀವಿ. ಮತ್ತಷ್ಟು ಅನುಭವ ಇರಬೇಕು. ಅನುಭವ ಇಲ್ಲದವರೆಲ್ಲ ಎಕ್ಸ್ಪೀರಿಯನ್ಸ್ ಅನ್ನ ಹೇಳಕ್ಕೆ ಅನುಭವನ ಹಂಚ್ಕೊಳಕ್ ಹೋಗ್ಬಿಟ್ರೆ ನಗ್ಪಾಟ್ಲಾಗ್ತಾರೆ. ಆ ಕಡೆ ಸ್ವಲ್ಪ ಹೆಚ್ಚು ಕೃಷಿ ಮಾಡಿ, ಕೆಲಸ ಮಾಡಿ, ಜನಗಳ ಜೊತೆ ಸಂಪರ್ಕ ಇಟ್ಕೊಳ್ಳಿ, ಓಡಾಡಿ. ಮತ್ತೆ ರಾಜ್ಯದಲ್ಲಿ ಬೇಕಾದಷ್ಟು ಸಮಸ್ಯೆಗಳಿವೆ, ಅದನ್ನೆಲ್ಲ ನೀವು ಬೆಳಕಿಗೆ ತರಬೇಕು. ಸರ್ಕಾರ ನಡೆಸೋದು ಅಂದ್ರೆ ನಾವು ಮೊದಲೇ ಹೇಳ್ತಿದ್ವಿ, ಸರ್ಕಾರ ನಡೆಸೋರಿಗೆ ಮೂರು ಪ್ರಮುಖವಾದ ಮೂಲ ಇರ್ತದೆ. ಒಂದು, ಅವ್ರ ಕೆಳಗಿರೋ ಅಧಿಕಾರಿಗಳು ಕೊಡೋ ಮಾಹಿತಿ. ಎರಡನೇದು ಅವ್ರ ಕಾರ್ಯಕರ್ತರು ಅಥವಾ ಜೊತೆಲಿರೋರು ಕೊಡೋ ಮಾಹಿತಿ. ಮೂರನೇದು ಮಾಧ್ಯಮಗಳು ಕೂಡ ಮಾಡಿದ್ವಿ. ಈ ಮೂರೂ ಮಾಹಿತಿನ ಇಟ್ಕೊಂಡು ಯಾರಾದರೂ ಗೌರ್ಮೆಂಟ್ ನಡೆಸುವಂತ ಸ್ಟೇಜ್ ಬಂದ್ರೆ ಎಲ್ಲರೂ ಒಂದು ಕಡೆ ಒಳ್ಳೇದಾಗುತ್ತೆ. ಕಾರ್ಯಕರ್ತರು ಹೇಳ್ತಾರೆ ಅಂತಲೂ ಕೇಳೋಕ್ಕಾಗಲ್ಲ, ಆಫೀಸರ್ಸ್ ಹೇಳ್ತಾರೆ ಅಂತಲೂ ಕೇಳೋಕ್ಕಾಗಲ್ಲ, ಪತ್ರಿಕೆಯಲ್ಲಿ ಬಂದು ಅಂತಲೂ ಕೇಳೋಕ್ಕಾಗಲ್ಲ. ಮೂರಕ್ಕೂ ಇಲ್ಲಾರು ಒಂದು ನೆಕ್ಸಸ್ ಡೆವಲಪ್ ಮಾಡಿದೆ, ಒಂದಕ್ಕೆ ಸಂಬಂಧ ಬಂದ್ರೆ ಅದು ಏನಾದ್ರು ಸರಿಯಾ ಅಂತೇಳಿ ಆಡಳಿತ ಮಾಡಬಹುದು. ಆ ಸ್ಥಿತಿನ ನಿರ್ಮಾಣ ಮಾಡಬೇಕಂದ್ರೆ ವಾಸ್ತವಗಳನ್ನ ಬರೀಬೇಕು. ಯಾರು ಸತ್ಯ ಮಾತಾಡ್ತೀವಿ, ಯಾರು ವಾಸ್ತವ ಮಾತಾಡ್ತೀವಿ ಅವ್ರು ಚೆನ್ನಾಗೇ ಮಾತಾಡ್ತೀವಿ. ಯಾರು ಊಟ ಹಾಕೊಂಡು ಮಾತಾಡಕ್ ಹೋಗ್ತೀವಿ ಎಲ್ಲರೂ ಹಿಡಿದ್ಬಿಡುತ್ತೆ ನಮ್ಮನ್ನ. ಅದು ಹಾಗಾಗಿ ನಮ್ಮ ಭಾಷಣ ರುಚಿಸಲ್ಲ ಅನ್ಸುತ್ತೆ. ಸತ್ಯ ಮಾತಾಡೋದು, ಸತ್ಯನ ಬರೆಯೋದು, ಸತ್ಯದ ಜೊತೆ ಜೊತೆಗೆ ದೇಶಕ್ಕೆ ಆಗ್ಬೇಕಾದ್ರೆ ಒಳ್ಳೇದನ್ನ ಹೆಚ್ಚು ಪ್ರಸಾರ ಕೊಡೋದು ಮಾಧ್ಯಮಗಳಿಗೆ ಶ್ರೇಷ್ಠ ಆಗ್ಬೇಕು. ನಮ್ಮೆಲ್ಲರ ಉದ್ದೇಶ ಏನು, ಈ ದೇಶಕ್ಕೆ ಒಳ್ಳೇದಾಗ್ಬೇಕು. ದೇಶಕ್ಕೆ ಒಳ್ಳೇದಾಗ್ಬೇಕಂದ್ರೆ ಯಾರು ಒಳ್ಳೇದಾಗ್ಬೇಕು? ಈ ದೇಶದಲ್ಲಿರೋ ನಿರ್ಗತಿಕನಿಗೆ ಒಳ್ಳೇದಾಗ್ಬೇಕು, ಈ ದೇಶದಲ್ಲಿರೋ ಅಸಹಾಯಕನಿಗೆ ಒಳ್ಳೇದಾಗ್ಬೇಕು. ನನ್ಗೆ ಯಾರು ಇಲ್ಲವಲ್ಲಪ್ಪ ದೇವರು ಎನ್ನೋರಿಗೆ ನಾವು ದೇವರಾಗ್ಬೇಕು. ಇರೋರ ಬಗ್ಗೆ ಬರ್ಕೊಂಡು ಹೋಗೋದು, ಇರೋರ ಬಗ್ಗೆ ಕೆಲಸ ಮಾಡೋದೆಲ್ಲ. ನಾನು ಅನೇಕ ರಾಜಕೀಯ ಸಭೆಗಳಲ್ಲಿ ಹೇಳ್ತಿರ್ತೀನಿ, ಎರಡಂಗಪ್ಪ ನಾವು ಎರಡು ಭಾಗ ಮಾಡ್ತೀವಿ, ಒಂದು ನೀಡ್ ಬೇಸ್ಡ್, ಇನ್ನೊಂದು ವಾರ್ಡ್ ಬೇಸ್ಡ್ ಪ್ರೋಗ್ರಾಮ್ ಅಂತ. ನೀಡ್ ಬೇಸ್ಡ್ ಪ್ರೋಗ್ರಾಮ್ ಯಾವ ಅಂತ ನಾವು ಕೇಳ್ತೀವಿ. ಕೇಳೋದ್ರಿಂದ ಎಲ್ಲ ಕೇಳ್ತಾರೆ, ಏರ್ಪೋರ್ಟು ಕೇಳ್ತಾರೆ, ನಮ್ಮೂರಾಗೆ ವಿಧಾನಸೌಧ ಕಟ್ಟಿದ್ದಲ್ಲ, ನಮ್ಮೂರಾಗೆ ಸೆಂಟ್ರಲ್ ಜೈಲು ಕಟ್ಟಿರ್ತಾರೆ, ಕೇಳಕ್ಕೆ ಏನು ಕಳ್ಕೋಬೇಕು, ಬಟ್ ಈಗ ಬೇಷ ನಿಸ್ಕೊಂಡು ಅಂತ ನಾವು ಹೇಳ್ತೀವಿ. ಆದರೆ ನಾವು ನೀಡ್ ಬೇಸ್ಡ್ ಪ್ರೋಗ್ರಾಮ್ಗೆ ಒತ್ತು ಕೊಡಬೇಕು. ಏನು ಅಗತ್ಯ ಇದೆ, ಏನು ತೀರಾ ಅಗತ್ಯ ಇದೆ ಆ ಭಾಗಕ್ಕೆ, ಅದನ್ನ ನೋಡಿಕೊಂಡೇ ನಾವು ನಾವು ಕೆಲಸ ಮಾಡ್ಕೊಂಡು ಹೋದ್ರೆ ದೇಶನ ಒಂದು ಕಡೆ ಅಭಿವೃದ್ಧಿಗೆ ತಗೊಂಡು ಹೋಗ್ಬೋದು. ಮತ್ತೆ ಈ ಸೂಡೋ ಡೆವಲಪ್ಮೆಂಟ್ಗೆ ಬಹಳ ಒತ್ತು ಕೊಡ್ತಾ ಇದ್ದೀನಿ. ರಸ್ತೆ ಕಟ್ಟಡ ಇನ್ನೊಂದೇನೋ ಸಿವಿಲ್ ಕನ್ಸ್ಟ್ರಕ್ಷನ್ ನೋಡ್ಬಿಟ್ಟು ಭಾರಿ ಅಭಿವೃದ್ಧಿ ಆಗ್ಬಿಡಿದೆ ಈ ಊರು ಈ ಭಾಗ ಅಂತೇಳಿ ಭಾವನೆ ಮಾಡೋದು, ಅದು ನಿಜವಾಗ್ದು ಅಂತಲ್ಲ. ಈ ದೇಶದ ಪ್ರತಿಯೊಬ್ಬ ಮನುಷ್ಯನಿಗೂ ಅವನ ಕಾಲ್ ಮೇಲೆ ನಿಂತ್ಕೊಡುವಂತ ಶಕ್ತಿ ಬರಬೇಕು, ಅವನಿಗೆ ಬೇಕಾದನ್ನ ಕೊಳ್ಳೋ ಶಕ್ತಿ ಬೇಕು, ಅವ್ರ ಮಕ್ಕಳನ್ನು ಬೇರೆಯವ್ರ ಮಕ್ಕಳಂತೆ. ಇಂದಿನ ವಾರ್ತಾ ಪ್ರಸಾರವನ್ನು ಇಲ್ಲಿಗೆ ಮುಕ್ತಾಯ ಮಾಡೋಣ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಶ್ರೀ ಟಿವಿ, ಇದು ಜನಪರ ಧ್ವನಿ.